ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಪಿ ಕೆ ಫಾರ್ಮಿಂಗ್. ಸೊ ಇವತ್ತು ನಮ್ಮ ತೋಟದಲ್ಲಿ ರೋಟ್ರಿ ಓಡಿಸ್ತಾ ಇದ್ದೀವಿ. ಸೊ ಇದು ಪರ್ಚೇಸ್ ಮಾಡಾದಮೇಲೆ ಎಲ್ಲ ಫುಲ್ ಕಾಂಗ್ರೆಸ್ ಗಿಡಗಳು ಬೆಳ್ಕೊಂಡಿತ್ತು ಮತ್ತು ಎಲ್ಲ ಗರಿಗಳೆಲ್ಲ ಉದುರಿತ್ತು. ಸೊ ರೋಟ್ರಿ ಓಡಿಸೋದ್ರಿಂದ ಅದೇ ಗೊಬ್ಬರ ಆಗುತ್ತೆ ಅನ್ನೋ ರೀಸನ್ಗೆ ರೋಟ್ರಿ ಓಡಿಸ್ತಾ ಇದ್ದೀವಿ. ಲೆಟ್ಸ್ ಗೋ ಅನ್ಸಿ. ನೋಡ್ಬೋದು, ಲಾಸ್ಟ್ ತುಂಡು ಒಂದು ಪೆಂಡಿಂಗ್ ಇದೆ ರೋಟ್ರಿ ಕೆಲಸಕ್ಕೆ. ನಮ್ಮ ಮಂಜನವರು ರೋಟ್ರಿ ಕೆಲಸ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್. ಸೊ ಇದೆಲ್ಲ ರೋಟ್ರಿ ಹೊಡೆದಿರೋಂಥ ಜಾಗ. ಹೊಡೆದಾದ್ಮೇಲೆ ಯಾವ ಥರ ಇದೆ ಅಂತ ಬದಿಗಳೆಲ್ಲ ಇನ್ನು ಕಳೆ ಕೀಳಿಸಿಲ್ಲ. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್.